ಮಾತನಾಡದೆ ನೀನು ಮಾತಾಡಿದಂತೆ ಎಂಥ ಭಯ, ಎಂಥ ಭೀಕರ ಸಂದೇಹ ನನ್ನ ಮನಸ್ಸನ್ನು ಅಲ್ಲಾಡಿಸಿತು. 3 ದಾರಿಗಳು ಕೂಡಿದ ಹತ್ತಿರ ಲಾಯಿಸ್ನ ಕೊಲೆಯಾಯಿತೆಂದು ನೀನು ಅಂದಂತೆ ಕೇಳಿಸಿತು. ಈ ಘಟನೆ ನಡೆದ ಸ್ಥಳ ಯಾವುದು? ಹೇಳು, ಇದು ನಡೆದದ್ದು ಎಷ್ಟು ಕಾಲದ ಹಿಂದೆ? ಅಯ್ಯೋ ದೇವರೇ, ನನ್ನ ಸುತ್ತ ಎಂಥ ಬಲೆ ಎಣೆದಿದ್ದಿ. ಪ್ರಶ್ನಿಸಬೇಡ. ಲಾಯಿಸ್ ದೊರೆಯ ಬಗ್ಗೆ ಹೇಳು. ಆತ ಹೇಗಿದ್ದ? ಅವನ ವಯಸ್ಸೆಷ್ಟು? ಅಯ್ಯೋ, ನನ್ನ ಆಜ್ಞೆಯಿಂದ ನಾನೇ ನಾಶವಾಗುವಂತಿದೆ. ಸಾಮಾನ್ಯವಾಗಿ ದೊರೆಯ ಜೊತೆ ಇರುವಂತೆ ಆಗ ಆತನ ಪರಿವಾರವಿತ್ತು, ಕೆಲವರು ಮಾತ್ರ ಇದ್ದರು. ಅಯ್ಯೋ, ಅದು ಎಲ್ಲವನ್ನು ಸ್ಪಷ್ಟ ಮಾಡುತ್ತಿದೆ. ಆದರೆ ಅಲ್ಲಿ ನಡೆದದ್ದನ್ನು ನಿನಗೆ ಹೇಳಿದವರು ಯಾರು? ಇನ್ನೂ ಆತ ನಮ್ಮ ಸೇವೆಯಲ್ಲೇ ಇದ್ದಾನೆಯೇ? ಶೀಘ್ರವಾಗಿ ಆತನನ್ನು ಇಲ್ಲಿಗೆ ಕರೆಸುವುದು ಸಾಧ್ಯವೇ? ನಾನು ಪೂರ್ವಾಪರ ಚಿಂತಿಸದೆ ತೀರ ದೊಡ್ಡ ಜವಾಬ್ದಾರಿ ಹೊತ್ತಿದ್ದೇನೆ. ಅವನೊಂದಿಗೆ ಮಾತಾಡಬೇಕು. ಕಾರೆಂತನ ಪಾಲಿಬಸ್ ನನ್ನ ತಂದೆ, ಡೋರಿಯನ್ನವಳು ನನ್ನ ತಾಯಿ. ಹೆಸರು ಮೆರೋಪೆ. ನಾನು ಕಾರೆಂಥನ ನಾಯಕನಾಗಿ ಬೆಳೆದೆ. ಆದರೆ ಒಂದು ವಿಚಿತ್ರ ಘಟನೆ ನಡೆಯಿತು. ಹಬ್ಬವೊಂದರ ಸಂದರ್ಭದಲ್ಲಿ ಕುಡಿದು ಮತ್ತನಾದ ಒಬ್ಬ ನನ್ನನ್ನು ತೋರಿಸಿ, ಈತ ತನ್ನ ತಂದೆಯ ಮಗನಲ್ಲ ಎಂದು ಕೂಗಿದ. ಆ ರಾತ್ರಿ ನಾನು ಸಹಿಸಿಕೊಂಡು ಸುಮ್ಮನಿದ್ದೆ. ಆದರೆ ನನ್ನನ್ನು ಭಯ ತುಂಬಿತು. ನನ್ನ ಹೃದಯ ಭಾರವಾಗಿತ್ತು. ಮರುದಿನ ನನ್ನ ತಂದೆಯರನ್ನು ಪ್ರಶ್ನಿಸಿದೆ. ಮರುದಿನ ನನ್ನ ತಂದೆ ತಾಯಿಯರನ್ನು ಪ್ರಶ್ನಿಸಿದೆ. ಅವರು ರೊಚ್ಚಿಗೆದ್ದು, ಅದೆಲ್ಲ ಕುಡಿದವನೊಬ್ಬನ ಬೊಗಳೆ ಎಂದು ಹೇಳಿದಾಗ ಸುಮ್ಮನಾಗಿದೆ. ಆದರೆ ನನ್ನನ್ನು ಸಂಶಯ, ನನ್ನ ಹೃದಯದಲ್ಲಿ ನೋವನ್ನು ಬಿದ್ದಿತು. ನನ್ನ ಮನಃಶಾಂತಿ ನಾಶವಾಗಿತ್ತು. ನನ್ನ ತಂದೆಗೆ ಹೇಳದೆ ಡೆಲ್ಫಿಯ ದೇವಾಲಯಕ್ಕೆ ಹೋದೆ. ದೇವದೂತ ಹೇಳಿದ, ನಾನು ಹೆತ್ತವಳ ಜೊತೆ ಕೂಡಿ ಪಡೆದ ಮಕ್ಕಳು ಲೋಕದ ಕಣ್ಣಿನಲ್ಲಿ ತುಚ್ಛವಾಗುತ್ತದೆ. ಅಂದು ನಾನು ನನ್ನ ತಂದೆಯ ಕೊಲೆ ಮಾಡುತ್ತೇನೆಂದು ಹೇಳಿದ. ಇದನ್ನು ಕೇಳಿದವನೇ ಅಲ್ಲಿಂದ ಓಡಿದೆ. ಅವತ್ತಿನಿಂದ ನಾನು ದೇವರ ವಾಣಿ ಕೇಳಿಸಿದ ಹಾಗೆ, ತಟ್ಟದ ಹಾಗೆ ಕಾರಿಂತಿನಿಂದ ದೂರಕ್ಕೆ ಓಡಿದೆ. ಆ ವಾಣಿ ಕೇವಲ ಆಕಾಶದಲ್ಲಿ ನಗುವ ನಕ್ಷತ್ರಗಳೆಂದು ಅನಿಸುವ ತನಕ ಓಡಿದೆ. ನಾನು ಹೋದ ಒಂದು ಸ್ಥಳದಲ್ಲಿ 3 ಹೆದ್ದಾರಿಗಳು ಕೂಡಿತ್ತು. ಒಬ್ಬ ದೂತ ಕಾಣಿಸಿಕೊಂಡ. ಕುದುರೆಯ ರಥ ಬಂತು. ರಥದಲ್ಲಿ ನೀನು ವರ್ಣಿಸಿದಂತಹ ವ್ಯಕ್ತಿಯೊಬ್ಬ ಕೂತಿದ್ದ. ಸಾರಥಿ ನನ್ನನ್ನು ರಸ್ತೆಯಿಂದ ಅತ್ತ ಹೋಗುವಂತೆ ಆಜ್ಞಾಪಿಸಿದ. ನನ್ನ ಕಡೆ ಒತ್ತರಿಸಿ ಬಂದ.
ನಾನು ಸಿಟ್ಟು ತಾಳಲಾರದೆ ಹೊಡೆದೆ. ಆ ಮುದುಕ ನನ್ನತ್ತ ನೋಡಿ, ನಾನು ಹೊರ ಬಂದೊಡನೆ ನನ್ನ ಬಿಚ್ಚುಗೋಲಿಂದ ನನ್ನ ತಲೆಯ ಮೇಲೆ ಹೊಡೆದ. ನಾನು ಮೊಯ್ ತೀರಿಸಿಕೊಂಡೆ. ನನ್ನ ಕೈಯಲ್ಲಿದ್ದ ದೊಣ್ಣೆ ಬೀಸಿ ಆತನನ್ನು ರಥದಿಂದ ಹೊಡೆದು ನೆಲಕ್ಕೆ ಉರುಳಿಸಿದೆ. ಅವನನ್ನು ಕೊಂದೆ, ಅವರೆಲ್ಲರನ್ನು ಕೊಂದೆ, ಎಲ್ಲರನ್ನು ಕೊಂದು ಹಾಕಿದೆ. ಆಗಂತುಕ ಮತ್ತು ಲಾಯ್ಸ್ ಇಬ್ಬರೂ ಒಬ್ಬನೇ ಆಗಿದ್ದರೆ ನನ್ನಂಥ ನೀಚ ಇನ್ನಾರು. ದೇವರ ಕೋಪ ನನ್ನ ಮೇಲಲ್ಲದೆ ಇನ್ನಾರ ಮೇಲೆ